ಇತಿಹಾಸದಲ್ಲಿ ಇದು ಯಾವತ್ತಿಗೂ ಬತ್ತದ ಕೆರೆ. ಜಾನಪದ ಹಾಡಿನಲ್ಲೂ ಸಹ ಇದರ ಗುಣಗಾನ ಇದೆ. ಅದೇ ಇತಿಹಾಸ ಪ್ರಸಿದ್ಧ ಮದಗದ ಕೆರೆ. ಮಾಯದಂತ ಮಳೆ ಬಂತಣ್ಣ ಮದಗಾದ ಕೆರೆಗೆ ಎಂಬ ಜಾನಪದ ಹಾಡನ್ನ ಯಾರು ತಾನೇ ಕೇಳಿಲ್ಲ ಹೇಳಿ. ಎಂದಿಗೂ ಬತ್ತದ ಈ ಕೆರೆಯೇ ಈ ಹಾಡಿಗೆ ಸ್ಫೂರ್ತಿ. ಈ ಮದಗದ ಕೆರೆಯು ಕಡೂರಿನ ಆಧಾರ ಸ್ತಂಭ ಅಂದರೆ ತಪ್ಪಾಗಲ್ಲ ನೋಡಿ. ಏಕೆಂದರೆ ಈ ಕೆರೆ ತುಂಬಿದಾಗ ಸುತ್ತಮುತ್ತಲಿನ ಎಲ್ಲ ಊರಿನ ರೈತರ ಮುಖದಲ್ಲಿ ಮೂಡುವ ಆ ಮಂದಹಾಸಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ. ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು ಚಂದ್ರದ್ರೋಣ ಪರ್ವತಗಳಲ್ಲಿ ಮಳೆ ಹೆಚ್ಚಾದ ಕಾರಣ ಮದಗದ ಕೆರೆಗೆ ನೀರು ಹರಿದು ಬಂದು ಮದಗದ ಕೆರೆ ತುಂಬಿ ಕೋಡಿ ಬಿದ್ದಿದೆ. ಈ ಕೆರೆ ತುಂಬಿದ ಕಾರಣ ಸುತ್ತಮುತ್ತಲಿನ 36 ಹಳ್ಳಿಯ ಜಾನುವಾರುಗಳಿಗೆ ಕುಡಿಯುವ ನೀರಿಗೆ ಆಸರೆ ಸಿಕ್ಕಂತಾಗಿದೆ. ಹೊಲ, ಗದ್ದೆ, ತೋಟ ಹಾಗೂ ಬೋರ್ಗಳಿಗೂ ಸಹ ಚೈತನ್ಯ ಬಂದಂತಾಗಿದೆ. ಇಲ್ಲಿ ಕೋಡಿ ಬಿದ್ದ ನೀರು ವೇದಾವತಿ ನದಿ ಸೇರಿ ಚಿತ್ರದುರ್ಗ ಜಿಲ್ಲೆಯ ಮಾರಿಕಣಿವೆ ಡ್ಯಾಂ ಸೇರುತ್ತದೆ. ಇನ್ನು ಈ ಕೆರೆಯು ಸುಮಾರು 2036 ಎಕರೆ ವಿಸ್ತೀರ್ಣ ಹಾಗೂ 87 ಅಡಿ ಆಳವಿದ್ದು ಈ ಕೆರೆ ತುಂಬಿರೋದು ರೈತರ ಮುಖದಲ್ಲಿ ಮಂದಹಾಸ ತಂದಿದೆ. ಹಾಗೆ ಈ ಕೆರೆಯನ್ನ ಮದಗದ ಕೆಂಚಮ್ಮನ ಕೆರೆ ಎಂದು ಸಹ ಕರೆಯಲಾಗುತ್ತೆ. ಈ ಕೆರೆ ಭರ್ತಿಯಾದರೆ ಕಡೂರು, ಬೀರೂರು, ಚಿಕ್ಕಂಗಳ, ಬೊಕ್ಕಸಾಗರ, ದ್ಯಾವನಕೆರೆ, ಬಾರ್ಕನ ಕೆರೆ ಸೇರಿದಂತೆ ಇತರ 13 ಕೆರೆಗಳಿಗೆ ನೀರು ತುಂಬಿಸುತ್ತೆ.